ಧಾರವಾಡ ತಹಸೀಲ್ದಾರ್ ಕಾರ್ಯಾಲಯದ ನೂತನ ಸಭಾಂಗಣದಲ್ಲಿ ಧಾರವಾಡ ತಾಲೂಕಿನ ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸಹಯೋಗದಲ್ಲಿ ತಾಲೂಕು ಮಟ್ಟದ ಜನತಾ ದರ್ಶನದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಧಾರವಾಡ ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ ಮಾತನಾಡಿ, ಅಧಿಕಾರಿಗಳು ಜನರ ಮನವಿ ಸ್ವೀಕರಿಸಿ ಅವುಗಳಿಗೆ ಸೂಕ್ತ ಪರಿಹಾರ ನೀಡಲು ಕ್ರಮ ವಹಿಸಬೇಕು ಎಂದು ಸೂಚಿಸಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ. ಗೋಪಾಲ್ ಬ್ಯಾಕೋಡ್, ತಹಸೀಲ್ದಾರ್ ದೊಡ್ಡಪ್ಪ ಹುಗಾರ್ ಉಪಸ್ಥಿತರಿದ್ದರು. ಅಶೋಕ್ ಮಾಡಳಿ ಟೈಪೋನ್ ಮ್ಯಾನರಲ್ಲಿ ಅದರ ವಿದಿನ್ ಒನ್ ವೀಕ್ ಎಲ್ಲ ಅರ್ಜಿಗಳನ್ನು ನಾವು ಡಿಸ್ಪೋಸ್ ಮಾಡಬೇಕು. ಯಾವುದು ನಮ್ಮ ಹಂತದಲ್ಲಿ ಮಾಡಲಿಕ್ಕೆ ಆಗಲ್ಲ ಅದನ್ನು ದಯವಿಟ್ಟು ಇಮಿಡಿಯೇಟ್ಲಿ ನಮ್ಮ ಗಮನಕ್ಕೆ ತಂದು ಕನ್ಸರ್ನ್ ಇಲಾಖೆಗೆ ಅಥವಾ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದ್ರೆ ಸೂಕ್ತವಾಗಿ ಅದನ್ನು ಮಾಡಬೇಕು. ಜನರಿಗೆ ನಾವು ಬಿಫೋರ್ ಮುಂದಿನ ಜನತಾದರ್ಶನ ಒಳಗೆ ಎಲ್ಲ ರೀತಿಯಿಂದ ಪರಿಹಾರ ಕಂಡುಕೊಂಡು ಆದಷ್ಟು ಬೇಗ ಅವರಿಗೆ ಸಹಾಯ ಮಾಡಬೇಕಂತ ಹೇಳ್ತಾ, ಜನರು ಸಹಿತ ಜನತಾದರ್ಶನ ಇರಲಿ ಬಿಡಲಿ ನಮ್ಮ ಆಫೀಸ್ ಯಾವಾಗಲೂ ಸಹಿತ ತಮಗೆ ತೆರೆದಿರ್ತದೆ. ನಮ್ಮ ಎಲ್ಲ ಅಧಿಕಾರಿಗಳು ಸಹಿತ ಅವರಿಗೆ ಪ್ರತಿದಿನ ರೆಸ್ಪಾಂಡ್ ಮಾಡಬೇಕು ಅಂತ ಹೇಳ್ತಾ, ಮುಂದೆ ಏನೇ ಸಮಸ್ಯೆ ಇದ್ದರೂ ದಯವಿಟ್ಟು ನಮ್ಮ ಹತ್ರ ಬನ್ನಿ ಅಥವಾ ಜನತಾದರ್ಶನಕ್ಕೂ ಬನ್ನಿ, ಆದಷ್ಟು ಬೇಗ ನಿಮಗೆ ಸ್ಪಂದನೆ ಮಾಡ್ತೀವಿ ಅಂತ ಹೇಳ್ತಾ ನಾನು ಮಾತು. ಥ್ಯಾಂಕ್ ಯು.